हेलो फ्रेंड्स, वेलकम बैक टू दि रेणुका फैशन्स। फ्रेंड्स, इवत्तु चुड़ीदार टॉप स्टिचिंग अन्नु हेळ्कोड्ता इदीनि। ई टॉप अळते कटिंग अन्नु हेगे माड्कोळ्ळोदु अंत हेळिद्दे, अदर वीडियोगळ लिंक अन्नु केळगे डिस्क्रिप्शन अल्ली कोट्टिर्तीनि। सो आ वीडियोगळन्न नोडि, ई स्टिचिंग वीडियोन नोडोद्रिंद टॉप अळते हेगे तगोंडु कट माड्कोबहुदु अंत स्टेप बै स्टेप आगि अर्थ आगुत्ते। हागिद्रे ईग स्टिचिंग वीडियोवन्न शुरु माडोण। मोदले इल्लि नानु लैनिंग अन्नु केळगे फोल्ड माडि होल्कोळ्ता इदीनि। बैक मत्तु फ्रंट पार्ट लाइनिंग अन्न टू पीसन्नु कूड केळगडे फोल्डिंग होल्कोंडु, नेक्स्ट नाविल्ली बैक मेले अंद्रे बैक रेडी पीस इरुत्तल्ल अदरल्ली इनसाइड बरो तर ओळगडे बरो तर लाइनिंग अन्न हीगे इट्कोंडु पूर्तियागि लाइनिंग अन्न अटैच माड्कोबेकु। फ्रेंड्स, इल्ली यारादरू होसदागि नन्न चानल न नोड्ता इद्रे ईगले सब्स्क्राइब माड्कोळ्ळि, हागे केळगे बरुव बेल ऐकॉन अन्न क्लिक माडि, अदरल्ली आल अन्न सेलेक्ट माडिद्रे ई रीति नानु हाकुवंत एल्ल वीडियोगळ नोटिफिकेशन निमगे बर्ता इरुत्ते। ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಇದೇ ರೀತಿ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಿದ್ದೀನಿ। ಈ ರೀತಿ ಪೂರ್ತಿಯಾಗಿ ಲೈನಿಂಗ್ ಅನ್ನು ಅಟ್ಯಾಚ್ ಮಾಡ್ಕೊಂಡ ಮೇಲೆ ಸೈಡಲ್ಲಿ ಎಕ್ಸ್ಟ್ರಾ ಕಚ್ಚಾ ಬಟ್ಟೆ ಇರುತ್ತೆ ನೋಡಿ, ಅಂದರೆ ಎಕ್ಸ್ಟ್ರಾ ಇರುತ್ತಲ್ಲ, ಅದನ್ನು ಕಟ್ ಮಾಡ್ಕೊಂಡ್ಬಿಡಬೇಕು। ಇದೇ ರೀತಿ ಫ್ರಂಟ್ ಪಾರ್ಟ್ಗೂ ಕೂಡ ಲೈನಿಂಗ್ ಅನ್ನು ಅಟ್ಯಾಚ್ ಮಾಡಿ ಇಟ್ಕೊಂಡು ಸೈಡಲ್ಲಿರುವಂತಹ ಎಕ್ಸ್ಟ್ರಾ ಕಚ್ಚಾ ಬಟ್ಟೆನ ಕಟ್ ಮಾಡ್ಕೊಂಡ್ಬಿಡಬೇಕು। ನೆಕ್ಸ್ಟ್ ಇಲ್ಲಿ ಬ್ಯಾಕ್ ನೆಕ್ಕನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ। ಬ್ಯಾಕ್ ನೆಕ್ ಕೆಳಗಡೆ ಒಂದು ಅಗಲವಾದ ಲೈನಿಂಗ್ ಪೀಸನ್ನು ಹೀಗೆ ಇಟ್ಕೊಂಡು ನೋಡಿ, ಈ ರೀತಿ ನೆಕ್ಕನ್ನು ತಿರುಗಿಸ್ಕೊಳ್ತಾ ಇದ್ದೀನಿ। ನೆಕ್ಕನ್ನು ತಿರುಗಿಸ್ಕೋವಾಗ ಎಳೆದಾಡಬಾರ್ದು, ನೀಟಾಗಿ ಆರಾಮಾಗಿ ಕೈಯನ್ನು ಫ್ರೀಯಾಗೆ ಇಟ್ಕೊಂಡು ನಿಧಾನವಾಗಿ ನೆಕ್ಕನ್ನು ತಿರುಗಿಸ್ಕೋಬೇಕು। ಹಾಗೆ ಒಳಗಡೆ ಇರುವಂತಹ ಈ ಬಟ್ಟೆನ ಕಟ್ ಮಾಡಿ ತೆಗೆದು ಉಲ್ಟಾ ತಿರುಗಿಸ್ಕೊಂಡು ಈ ಎಕ್ಸ್ಟ್ರಾ ಬಟ್ಟೆ ಬಂದಿದೆ ಅಲ್ಲ, ಒಳಗಡೆ ಫೋಲ್ಡಿಂಗಿಗೆ ಎಷ್ಟು ಬೇಕು ಅಂದರೆ 1.5 ಇಂಚ್ನಷ್ಟು ಬಿಟ್ಕೊಂಡು ಉಳಿದಂತಹ ಈ ಬಟ್ಟೆಯನ್ನು ರೌಂಡ್ ಶೇಪ್ಗೆ ಕಟ್ ಮಾಡಿಕೊಂಡು ತೆಗೆದು ಬಿಡಬೇಕು। ನೆಕ್ಸ್ಟ್ ಇಲ್ಲಿ ಕರ್ವ್ಸ್ ತಿರುಗಿರುತ್ತೆ ನೋಡಿ ರೌಂಡ್ ಶೇಪಲ್ಲಿ, ಆ ಜಾಗದಲ್ಲಿ ಒಂದೊಂದು ಕಚ್ಚನ್ನು ಹಾಕ್ಕೊಳ್ಬೇಕು। ಹಾಗೆ ಇದನ್ನು ಈ ರೀತಿ ತಿರುಗಿಸ್ಕೊಂಡು ಒಂದು ಪಾಯಿಂಟ್ ಹೊಲಿಗೆಯನ್ನು ಹಾಕ್ಕೊಳ್ಬೇಕು। ಈ ರೀತಿ ಪಾಯಿಂಟ್ ಹೊಲಿಗೆ ಹಾಕ್ಕೊಂಡು ನಾವು ಬ್ಯಾಕನ್ನು ತಿರುಗಿಸ್ಕೊಳ್ಳೋದ್ರಿಂದ ಒಳ್ಳೆ ಫಿನಿಷಿಂಗ್ ಬರುತ್ತೆ, ನೀಟಾಗಿ ಕೂತ್ಕೊಳ್ಳುತ್ತೆ। ಹಾಗೆ ಒಳಗಡೆ ಒಂದು 1/2 ಇಂಚ್ಗೆ ಈ ರೀತಿ ಮಡಚ್ಕೊಂಡು ಎಮ್ಮಿಂಗಿಗೋಸ್ಕರ ಫೋಲ್ಡಿಂಗನ್ನು ಮಾಡ್ಕೊಳ್ಬೇಕು। ಈಗ ಬ್ಯಾಕ್ ಪಾರ್ಟ್ ರೆಡಿ ಆಯಿತು, ಈಗ ಫ್ರಂಟ್ ಪಾರ್ಟನ್ನು ರೆಡಿ ಮಾಡ್ಕೊಳ್ಳೋಣ। ಫ್ರಂಟ್ ಪಾರ್ಟಲ್ಲಿ ನಾನು ನೆಕ್ಕಿಗೆ ಕ್ಯಾನ್ವಸನ್ನು ಯೂಸ್ ಮಾಡ್ಕೊಳ್ತಾ ಇರೋದ್ರಿಂದ ಈಗ ಕ್ಯಾನ್ವಸನ್ನು ಕಟ್ ಮಾಡ್ಕೊಳ್ಳೋಣ। ಕ್ಯಾನ್ವಸ್ಗೆ ಇಲ್ಲಿ ನಾನು ಅಗಲ ನೆಕ್ ವಿಡ್ತಿಗೆ 2.5 ಇಂಚು, ಹಾಗೂ ನೆಕ್ ಡೀಪ್ಗೆ 6.5 ಇಂಚ್ಗೆ ಹೀಗೆ ಕ್ರಾಸ್ ಆಗಿ ಮಾರ್ಕ್ ಮಾಡಿಕೊಂಡು ರೌಂಡ್ ಶೇಪ್ಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ। ಈ ರೀತಿ ನೆಕ್ಕನ್ನು ರೌಂಡಾಗಿ ಕಟ್ ಮಾಡಿಕೊಂಡ್ಮೇಲೆ ಒಂದು ಬಟ್ಟೆ ಮೇಲೆ ಹೀಗೆ ಇಟ್ಕೊಂಡು ನಾವು ಐರನ್ ಕೂಡ ಮಾಡ್ಕೋಬಹುದು। ಐರನ್ ಇಲ್ಲ ಅಂದರೆ ಹಾಗೆ ಮೇಲ್ಗಡೆ ಸ್ಟಿಚ್ಚನ್ನು ಕೂಡ ಹಾಕ್ಕೊಂಡು ನಾವು ನೆಕ್ಕನ್ನು ಅಟ್ಯಾಚ್ ಮಾಡ್ಕೊಳ್ಬೋದು। ಈ ರೀತಿ ಫ್ರಂಟ್ ನೆಕ್ಕನ್ನು ರೆಡಿ ಮಾಡ್ಕೊಂಡ್ಮೇಲೆ ಸೆಂಟ್ರಲ್ಲಿ ಕರೆಕ್ಟಾಗಿ ಫೋಲ್ಡ್ ಮಾಡಿಕೊಂಡು ಒಂದು ಮಾರ್ಕ್ ಅಥವಾ ಒಂದು ಕಚ್ಚನ್ನು ಹಾಕ್ಕೊಂಡು ಇಟ್ಕೊಂಡು ಈ ಫ್ರಂಟ್ ಪಾರ್ಟ್ಗೆ ಲೈನಿಂಗನ್ನು ಅಟ್ಯಾಚ್ ಮಾಡಿಟ್ಕೊಂಡಿರ್ತೀವಲ್ಲ ಅದನ್ನು ಕೂಡ ಸೆಂಟ್ರಲ್ಲಿ ಮಾರ್ಕ್ ಮಾಡಿ ಈಗ ನೆಕ್ ರೆಡಿ ಮಾಡ್ಕೊಂಡಿದ್ದೀವಲ್ಲ ಅದನ್ನು ಕರೆಕ್ಟಾಗಿ ಸೆಂಟ್ರಿಗೆ ಇಟ್ಕೊಂಡು ಸೈಡಲ್ಲಿ ನಾವು ಸ್ಟಿಚ್ ಹಾಕ್ಕೊಂಡ್ಬಿಡೋಣ। ಈಗ ಉಳಿದ ಒಳಗಡೆ ಇರುವಂತಹ ಬಟ್ಟೆನ ಈಗ ಕಟ್ ಮಾಡಿಕೊಂಡು ಇಲ್ಲೂ ಕೂಡ ಕರ್ವ್ ಬಂದಿರುತ್ತಲ್ಲ ಅಲ್ಲೂ ಕೂಡ ಒಂದೊಂದು ಲೈಟಾಗಿ ಕಚ್ಚನ್ನು ಹಾಕ್ಕೊಂಡು ಈ ನೆಕ್ಕನ್ನು ತಿರುಗಿಸ್ಕೊಂಡ್ರೆ ನೆಕ್ ರೆಡಿ ಆಯಿತು। ಇದಕ್ಕೆ ಒಂದು ಪಾಯಿಂಟ್ ಹೊಲಿಗೆನ ಹಾಕ್ಕೊಂಡ್ಬಿಟ್ರೆ ನಮಗೆ ನೀಟಾಗಿ ನೆಕ್ ಶೇಪಿನ ಒಳ್ಳೆ ಫಿನಿಷಿಂಗ್ ಬರುತ್ತೆ। ಈ ರೀತಿ ಬ್ಯಾಕ್ ನೆಕ್ ಮತ್ತು ಫ್ರಂಟ್ ನೆಕ್ಕನ್ನು ರೆಡಿ ಮಾಡ್ಕೊಂಡ್ಮೇಲೆ ಶೋಲ್ಡರನ್ನು ಜಾಯಿಂಟ್ ಮಾಡ್ಕೋಬೇಕು। ಶೋಲ್ಡರ್ಗೆ ಈ ರೀತಿ ಬ್ಯಾಕನ್ನು ಫಸ್ಟ್ ಇಟ್ಕೊಂಡು ಫ್ರಂಟ್ ನೆಕ್ ರೆಡಿ ಮಾಡಿಟ್ಕೊಂಡಿರ್ತೀವಲ್ಲ ಅದನ್ನು ಅದ್ರ ಮೇಲೆ ಇಟ್ಕೊಂಡು ಈ ರೀತಿ ಡಬಲ್ ಸ್ಟಿಚ್ನಲ್ಲಿ ಶೋಲ್ಡರನ್ನು ಜಾಯಿಂಟ್ ಮಾಡ್ಕೊಳ್ಬೇಕು। ಈ ರೀತಿ ಶೋಲ್ಡರನ್ನು ಜಾಯಿಂಟ್ ಮಾಡಿಕೊಂಡು ನಂತರ ಮುಂಭಾಗದ ಪೀಸ್ನಲ್ಲಿ ಅಂದರೆ ಫ್ರಂಟ್ ಪಾರ್ಟ್ನಲ್ಲಿ 2 ಇಂಚಿಂದು ಲೇಸ್ ಬಿಚ್ಚಿಟ್ಕೊಂಡಿದ್ವಲ್ಲ ಕಟ್ಟಿಂಗಲ್ಲಿ, ಆ ಲೇಸನ್ನು ಹಚ್ಚೋದಕ್ಕಾಗಿ ಮೊದಲು ನಾವಿಲ್ಲಿ ಟಾಪ್ ಪೀಸ್ನಲ್ಲಿ ಕೆಳಗಡೆ ಮೇಲ್ಭಾಗಕ್ಕೆ 1/2 ಇಂಚ್ ಅಥವಾ 1/2 ಇಂಚ್ಗೆ ಈ ರೀತಿ ಮುಂಭಾಗದಲ್ಲಿ ಬರುವಂತೆ ಅಂದರೆ ಮೇಲ್ಗಡೆ ಬರುವಂತೆ ಮಡಚಿ ಹೊಲ್ಕೊಂಡು ನಂತರ ಈ ರೀತಿ ಲೇಸನ್ನು ಹಚ್ಕೋಬೇಕು। ಈ ಲೇಸ್ಗೆ ಹಚ್ಕೊಂಡು ಡಬಲ್ ಸ್ಟಿಚ್ಚನ್ನು ಹಾಕ್ಕೊಳ್ಳೋದ್ರಿಂದ ನೀಟಾಗಿ ಕೂತ್ಕೊಳ್ಳುತ್ತೆ, ಒಳಗಡೆ ಎಳೆಗಳು ಕೂಡ ಬಿಚ್ಚೋದಿಲ್ಲ।
ಬೇಕಿದ್ರೆ ಇಲ್ಲಿ ನೀವು ಲೆಂತನ್ನು ಕೂಡ ಚೆಕ್ ಮಾಡ್ಕೋಬೋದು. ನೋಡಿ ಕರೆಕ್ಟಾಗಿ ಎಕ್ಸಾಕ್ಟಾಗಿ 34 ಇಂಚು ಬಂದಿದೆ. ಈಗ ನೆಕ್ಸ್ಟು ಸ್ಲೀವನ್ನು ರೆಡಿ ಮಾಡಿಕೊಳ್ಳೋಣ. ಸ್ಲೀವ್ಸ್ಗೆ ಅಂದರೆ ತೋಳಿಗೆ ಕೆಳಗಡೆ ನೆರಿಗೆ ಬರುತ್ತೆ ಅಂತ ಹೇಳಿದ್ದೆ ಅಲ್ವಾ, ನೆರಿಗೆಗೋಸ್ಕರ ಇಲ್ಲಿ 3 ಇಂಚಿನ 2 ಪಟ್ಟಿಯನ್ನು ಕಟ್ ಮಾಡಿಟ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ನಾವು ತೋಳನ್ನು ಕಟ್ ಮಾಡಿಟ್ಕೊಂಡಿರ್ತೀವಲ್ಲ ಅದನ್ನು ಹಿಂಭಾಗ ಮತ್ತು ಮುಂಭಾಗದ ಡೈರೆಕ್ಷನ್ ನೋಡಿಕೊಂಡು ಟಾಪ್ ಪೀಸ್ ಮೇಲೆ ಈ ರೀತಿ ಹಾಕ್ಕೊಳ್ಬೇಕು. ಹಾಕ್ಕೊಂಡು ನೆಕ್ಸ್ಟ್ ಇಲ್ಲಿ 3 ಇಂಚಿನ ಈ ಪೀಸನ್ನು ಹೀಗೆ ಸೆಂಟ್ರಲ್ಲಿ ಫೋಲ್ಡ್ ಮಾಡಿಕೊಂಡು ಒಂದು ಹೊಲಿಗೆಯನ್ನು ಹಾಕಿ ನೆರಿಗೆಯನ್ನು ಮಾಡಿಕೊಳ್ಬೇಕು. ಈ ರೀತಿ ನೆರಿಗೆಯನ್ನು ಮಾಡಿಕೊಂಡ್ಮೇಲೆ ಇಲ್ಲಿ ನಾವು ಸ್ಲೀವಲ್ಲಿ ಫೋಲ್ಡಿಂಗಿಗೋಸ್ಕರ ಬಿಟ್ಟಿರ್ತೀವಲ್ವ, ಅದನ್ನು ನಾವು ಸ್ಲೀವನ್ನು ಅಟ್ಯಾಚ್ ಮಾಡಿಕೊಂಡು ನಂತರ ಕೂಡ ಫ್ರಿಲ್ಲನ್ನು ಹಚ್ಕೊಳ್ಬೋದು. ಆದರೆ ಕೆಳಗಡೆ ಈ ನೆರಿಗೆಯ ಮೇಲ್ಭಾಗದಲ್ಲಿ ಎಳೆಗಳು ಬಿಚ್ಚುತ್ತವೆ, ಆ ಎಳೆಗಳು ಬಿಚ್ಚಬಾರ್ದು ಅನ್ನೋದಾದರೆ ಒಳಗಡೆ ನಾವು ಬರೋ ಥರ ಹೊಲ್ಕೋಬೇಕಾಗುತ್ತೆ. ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ, ಈ ರೀತಿ ನೆರಿಗೆಯನ್ನು ಒಳಭಾಗದಲ್ಲಿ ಹೀಗೆ ಇಟ್ಕೊಂಡು ಲೈನಿಂಗನ್ನು ಅಟ್ಯಾಚ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಕೂಡ ಎಳೆಗಳು ಬಿಚ್ಚೋದಿಲ್ಲ, ನೀಟಾಗಿ ಬರುತ್ತೆ. ಈ ರೀತಿ ಡಬಲ್ ಸ್ಟಿಚ್ ಹಾಕ್ಕೊಂಡ್ಮೇಲೆ ಫ್ರಿಲ್ಲಿನ ಮೇಲೆ ಸಿಂಪಲ್ ಆಗಿರುವಂತಹ ಒಂದು ಲೈಟಾದ ಡಿಸೈನನ್ನು ಮಾಡ್ಕೊಳ್ತಾ ಇದ್ದೀನಿ. ಇದು ಜಿಗ್ಝಾಗ್ ಶೇಪ್ನಲ್ಲಿ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್, ಹಾಗಾಗಿ ಈ ಡಿಸೈನನ್ನು ಮಾಡ್ಕೊಳ್ತಾ ಇದ್ದೀನಿ. ಈ ಡಿಸೈನ್ಗೆ ನಾವು ಡಬಲ್ ಸ್ಟಿಚ್ನಲ್ಲಿ ಈ ರೀತಿ ಹೊಲಿಗೆ ಹಾಕ್ಕೊಳ್ಳೋದ್ರಿಂದ ಎಂಬೋಸಿಂಗ್ ಆಗಿ ನೋಡೋದಕ್ಕೂ ಕೂಡ ಎದ್ದು ಕಾಣುತ್ತೆ. ಹಾಗಾಗಿ ಇದನ್ನು ಡಬಲ್ ಸ್ಟಿಚ್ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಡಿಸೈನ್ ಆದಮೇಲೆ ನೆಕ್ಸ್ಟು ನಾವು ಪೂರ್ತಿಯಾಗಿ ಲೈನಿಂಗನ್ನು ಅಟ್ಯಾಚ್ ಮಾಡಿಕೊಂಡು ಸೈಡಲ್ಲಿ ಉಳಿದಿರುವಂತಹ ಕಚ್ಚಾ ಬಟ್ಟೆಯನ್ನು ಕಟ್ ಮಾಡ್ಕೊಂಡ್ಬಿಟ್ರೆ ತೋಳು ರೆಡಿ ಆಗುತ್ತೆ. ಇದೇ ರೀತಿ ಎರಡೂ ತೋಳನ್ನು ಕೂಡ ರೆಡಿ ಮಾಡಿಕೊಂಡು ಈಗ ರೆಡಿ ಮಾಡಿಟ್ಕೊಂಡಿರುವಂತಹ ಟಾಪ್ಗೆ ಭುಜವನ್ನು ಕರೆಕ್ಟಾಗಿ ತೋಳು ಮತ್ತು ಭುಜವನ್ನು ನೋಡ್ಕೊಂಡ್ಬಿಟ್ಟು ಸೆಂಟ್ರಲ್ ಕರೆಕ್ಟಾಗಿ ನೋಡಿಕೊಂಡು ಈ ರೀತಿ ಎರಡು ತೋಳನ್ನು ಕೂಡ ಹಚ್ಕೊಳ್ಬೇಕು. ಇದಕ್ಕೆ ಡಬಲ್ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ನೆಕ್ಸ್ಟ್ ಇಲ್ಲಿ ತೋಳಿನ ಸುತ್ತಳತೆ 5 ಇಂಚ್ಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಎದೆ ಸುತ್ತಳತೆಯನ್ನು ನೋಡ್ಕೊಂಡ್ಬಿಟ್ಟು ಕಚ್ಚಾಕ್ಕೊಂಡಿರ್ತೀವಲ್ಲ ಅದನ್ನು ಕೂಡ ಕರೆಕ್ಟಾಗಿ ನೋಡಿಕೊಂಡು ಹೊಲಿಗೆನ ಹಾಕ್ಕೋಬೋದು. ಅಥವಾ ಇನ್ನೊಮ್ಮೆ ಬೇಕಾದರೂ ಅಳತೆನ ಚೆಕ್ ಮಾಡಿಕೊಂಡು 19 ಇಂಚು ಮತ್ತು ಸೊಂಟ 17 ಇಂಚು, ಹಿಪ್ಪಲ್ಲಿ 19.5 ಇಂಚು ಈ ರೀತಿ ಕರೆಕ್ಟಾಗಿ ನೋಡಿಕೊಂಡು ಡಬಲ್ ಸ್ಟಿಚ್ಚನ್ನು ಹಾಕ್ಕೊಂಡ್ರೆ ಸೈಡ್ ಫಿಟ್ಟಿಂಗ್ ಶೇಪು ನೀಟಾಗಿ ಬರುತ್ತೆ. ಇದೇ ರೀತಿ ಎರಡು ಸೈಡಲ್ಲೂ ಕೂಡ ಸ್ಟಿಚ್ಚನ್ನು ಹಾಕ್ಕೊಂಡ್ರೆ ಸೈಡ್ ಫಿಟ್ಟಿಂಗ್ ಶೇಪು ನೀಟಾಗಿ ಬರುತ್ತೆ. ನೆಕ್ಸ್ಟ್ ಇಲ್ಲಿ ಟಾಪ್ನ ಸೈಡ್ ಓಪನ್ ಕಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಓಪನ್ ಕಟ್ಗೆ ನಾವು 1 ಇಂಚ್ನಷ್ಟು ಎಕ್ಸ್ಟ್ರಾ ಬಟ್ಟೆನ ಬಿಟ್ಕೊಂಡಿದ್ದೀವಲ್ವ, ಅದನ್ನು ಈಗ ಈ ರೀತಿ ಫೋಲ್ಡ್ ಮಾಡಿಕೊಂಡು ಸೈಡ್ ಫಿನಿಷಿಂಗನ್ನು ಕೊಟ್ಕೊಳ್ಳೋಣ. ಇದೇ ರೀತಿ ಎರಡು ಸೈಡಲ್ಲೂ ಕೂಡ ಸೈಡ್ ಓಪನ್ ಕಟ್ಟನ್ನು ಈ ರೀತಿ ಫಿನಿಷಿಂಗ್ ಕೊಟ್ಕೊಂಡ್ರೆ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇದಕ್ಕೆ ಬೇಕಾದರೆ ನಾವು ಡಬಲ್ ಸ್ಟಿಚ್ಚನ್ನು ಕೂಡ ಹಾಕ್ಕೊಳ್ಬೋದು. ನೆಕ್ಸ್ಟ್ ಇಲ್ಲಿ ಟಾಪಲ್ಲಿ ಫ್ರಂಟಲ್ಲಿ ಕೆಳಗಡೆ ಲೇಸ್ ಬಂದಿದೆ, ಹಾಗೆ ಬ್ಯಾಕ್ ಸೈಡಲ್ಲಿ ಏನೂ ಬಂದಿಲ್ಲ, ಅಲ್ಲಿ 1 ಇಂಚ್ನಷ್ಟು ನಾವು ಅದನ್ನು ಕೂಡ ಫೋಲ್ಡ್ ಮಾಡಿಕೊಂಡು ಫಿನಿಷಿಂಗ್ ಕೊಟ್ಟರೆ ಟಾಪು ರೆಡಿ ಆಯಿತು. ಈಗ ನಾವು ನೆಕ್ಸ್ಟು ಅಳತೆನ ಚೆಕ್ ಮಾಡ್ಕೋಬೋದು. ನೋಡಿ ಕರೆಕ್ಟಾಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಟಾಪ್ ಅಳತೆನ ಹೇಗೆ ತೊಗೊಂಡು ಕಟ್ ಮಾಡಿ ಸ್ಟಿಚ್ ಮಾಡ್ಕೋಬೋದು ಅನ್ನೋದನ್ನು ಸ್ಟೆಪ್ ಬೈ ಸ್ಟೆಪ್ ಆಗಿ ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ. ನೀವು ಕೂಡ ನಿಮ್ಮದೇ ಟಾಪನ್ನು ಕಟ್ ಮಾಡಿ ಸ್ಟಿಚ್ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಥ್ಯಾಂಕ್ ಯು.